ಹಾಯ್ ಹಲೋ ವಿದ್ಯಾರ್ಥಿಗಳೇ, ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ. KCET 2022 ವಿದ್ಯಾರ್ಥಿಗಳು ಒಂದು ಲೇಟೆಸ್ಟ್ ಅಪ್ಡೇಟ್ ಬಂದಿದೆ, ಅದೊಂದು ಶಾಕಿಂಗ್ ಸುದ್ದಿ ಅನ್ಕೋತೀನಿ. ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಚಾನಲ್ಗೇನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಬೋದು. ಇಲ್ಲಿ ನಿಮಗೆ KCET ಹೊಸ ನೋಟಿಫಿಕೇಶನ್ ಬಂದಿದೆ. ಇಲ್ಲಿ ಏನಾಗಿದ್ರೆ ಅಂದರೆ ಒಂದು ಮೇನ್ ಶಾಕಿಂಗ್ ನ್ಯೂಸ್ ಶಾಕಿಂಗ್ ನ್ಯೂಸ್ ಬಂದುಬಿಟ್ಟು ಇಲ್ಲಿ ನೋಡ್ಬೋದು ನೀವು. ಪರೀಕ್ಷಾ ಕೇಂದ್ರ ನಿರ್ಧಾರಣೆ KEA ವಿವೇಚನೆಗೆ ಬಿಟ್ಟಿರುತ್ತದೆ. ಕರ್ನಾಟಕದಲ್ಲಿನ ಯಾವುದೇ ಪರೀಕ್ಷಾ ಕೇಂದ್ರಗಳಲ್ಲಿ ಸಿಗಬಹುದು. ನಿಮಗೆ ಯಾವ ವಿದ್ಯಾರ್ಥಿಗಳಿಗೆ ಮುಂಚೆ ಪ್ರಿಫರೆನ್ಸ್ ಕೊಟ್ಟಿದ್ರಿ ಅವರಿಗೆ ಸೀಟ್ ಅಲಾಟ್ಮೆಂಟ್ ಆಗಿದೆ, ಸಾರಿ ನಿಮ್ಮದು ಎಕ್ಸಾಮ್ ಸೆಂಟರ್ ಅಲಾಟ್ಮೆಂಟ್ ಆಗಿದೆ ಅವರಿಗೆ, ನೋ ಪ್ರಾಬ್ಲಮ್. ನಿಮಗೆ ಎಕ್ಸಾಮ್ ಸೆಂಟರ್ ಎಲ್ಲ ಅಲೋಕೇಟ್ ಆಗಿದೆ, ಅಲ್ಲಿ ಆಗುತ್ತೆ. ಇನ್ನು ಕೆಲವೊಂದು ವಿದ್ಯಾರ್ಥಿಗಳಿಗೆ, ಯಾವ ವಿದ್ಯಾರ್ಥಿಗಳು ಇನ್ನೂ ಕೂಡ ಎಕ್ಸಾಮ್ ಸೆಂಟರ್ ಅಲೋಕೇಟ್ ಆಗಿರಲಿಲ್ಲ, ಅಥವಾ ಆಲ್ ಟಿಕೆಟ್ ಡೌನ್ಲೋಡ್ ಆಗಿರಲಿಲ್ಲ, ಅಥವಾ ಆಲ್ ಟಿಕೆಟ್ ಯಾವುದೇ ರೀತಿ ಪ್ರಾಬ್ಲಮ್ ಇತ್ತು, ಆ ವಿದ್ಯಾರ್ಥಿಗಳಿಗೆ KEA ಶಾಕಿಂಗ್ ನ್ಯೂಸ್ ಬಂದಿದೆ. ಏನಂದರೆ ಇಲ್ಲಿ ಲೇಟೆಸ್ಟ್ ನೋಟಿಫಿಕೇಶನ್ ಪ್ರಕಾರ ಇಲ್ಲಿ ಯಾವುದೇ ರೀತಿ ನಿಮಗೆ ಯಾವುದೇ ಸೆಂಟರ್ ಕೂಡ ಬಿಡಬಹುದು. KEA ವಿವೇಚನಕ್ಕೆ ಬಿಟ್ಟಿದ್ದು ಅಂತೇಳಿ ಅಧಿಕೃತ ಮಾಹಿತಿ ಕೊಟ್ಟಿದ್ದಾರೆ, ಅದು ತಿಳಿಸ್ಕೊಡ್ತೀನಿ. ನಂತರ ಇಲ್ಲಿ ನೋಡಿ, ಇಲ್ಲಿ ಮೇನ್ ಆಗಿ ಏನು ಹೇಳಿದ್ದಾರೆ ಅಂದರೆ ಇಲ್ಲಿ ಯಾವ ವಿದ್ಯಾರ್ಥಿಗೆ ಇನ್ನೂ ಕೂಡ KEA ಆಲ್ ಟಿಕೆಟ್ ಅಂದರೆ KCET ಆಲ್ ಟಿಕೆಟ್ ಇನ್ನೂ ಯಾವ ವಿದ್ಯಾರ್ಥಿಗಳಿಗೆ ಸಿಕ್ಕಿಲ್ಲ, ಮತ್ತು ಯಾವ ವಿದ್ಯಾರ್ಥಿಗಳಿಗೆ ಮೇಜರ್ ಪ್ರಾಬ್ಲಮ್ ಆಗಿದೆ ಆಲ್ ಟಿಕೆಟಲ್ಲಿ, ಆ ವಿದ್ಯಾರ್ಥಿಗಳು ಏನು ಮಾಡಬೇಕಂದ್ರೆ ಇಲ್ಲಿ ಬಂದುಬಿಟ್ಟು ನೀವು ಒಂದು ಡೆಕ್ಲರೇಷನ್ ಮಾಡಿರಲ್ಲ, ನೀವು ಡೆಕ್ಲರೇಷನ್ ಎರರ್ ಮಾಡಿರಲ್ಲ, ಆ ವಿದ್ಯಾರ್ಥಿಗಳಿಗೆ ಈ ಪ್ರಾಬ್ಲಮ್ ಆಗಿರುತ್ತೆ. ಆ ವಿದ್ಯಾರ್ಥಿಗಳು ಶುಲ್ಕ ಪಾವತಿ ಮಾಡಿದ ನಂತರ ರಿಜಿಸ್ಟ್ರೇಷನ್ ಆಗಿರ್ತೀರ, ಶುಲ್ಕ ಪಾವತಿ ಮಾಡಿರ್ತೀರ, ಅಥವಾ ಮಾಡಿಲ್ಲದ್ರೆ ಮಾಡಿ. ನಂತರ ದಿನಾಂಕ 6/6/2022 ಸಂಜೆ 6ರಿಂದ 7/6/2022 ಸಂಜೆ 6ರವರೆಗೆ KEA ವೆಬ್ ಪೋರ್ಟಲ್ನಲ್ಲಿ ತೆರೆದಿಡಲಾಗಿರುವ ನಿಗದಿತ ಸಮಯದೊಳಗೆ ಅಭ್ಯರ್ಥಿಗಳು ಅರ್ಜಿಯನ್ನು ಆನ್ಲೈನ್ನಲ್ಲಿ ಸಲ್ಲಿಸಬೇಕಾಗಿರುತ್ತದೆ. ಡಿಕ್ಲರೇಷನ್ ಮಾಡೋದನ್ನು ಮರೆಯಬೇಡಿ. ನಂತರ ಅಂತಿಮ ಅರ್ಜಿ ಮತ್ತು ಪ್ರವೇಶ ಪತ್ರಗಳನ್ನು ಡೌನ್ಲೋಡ್ ಮಾಡಿ ಮುದ್ರಿಸಿಕೊಳ್ಳತಕ್ಕದ್ದು. ಪರೀಕ್ಷಾ ಕೇಂದ್ರ ನಿರ್ಧಾರಣೆ KEA ವಿವೇಚನೆಗೆ ಬಿಟ್ಟಿದ್ದು. ಇಲ್ಲಿ ಯಾವ ವಿದ್ಯಾರ್ಥಿಗಳು ಇನ್ನೂ ಕೂಡ ಡೆಕ್ಲರೇಷನ್ ಮಾಡಿಲ್ಲ, ಅವರು ಡೆಕ್ಲರೇಷನ್ ಮಾಡಬೇಕಾಗುತ್ತೆ. ಇನ್ನೂ ಯಾರು ಅಪ್ಲೈ ಮಾಡಿಲ್ಲ ಅಥವಾ ಫೀಸ್ ಕಟ್ಟಿಲ್ಲ, ಅವರು ಕೂಡ ಫೀಸ್ನ ಕಟ್ಟಿ ಅಪ್ಲೈ ಮಾಡಿ ನಂತರ ವೆಬ್ಸೈಟಿಗೆ ಹೋಗಿ ಅಲ್ಲಿ ನಿಮಗೆ ಡೆಕ್ಲರೇಷನ್ ಮಾಡಿದ ನಂತರ ನಿಮಗೆ ಆಲ್ ಟಿಕೆಟ್ ಜನರೇಟ್ ಆಗಿರುತ್ತೆ. ನಿಮಗೆ ಎಕ್ಸಾಮ್ ಸೆಂಟರ್ ಬಂದುಬಿಟ್ಟು ಯಾವುದೇ ಅಲಕಟ್ ಆಗ್ಬೋದು, ಕರ್ನಾಟಕ ರಾಜ್ಯದ ಯಾವುದೇ ಎಕ್ಸಾಮ್ ಸೆಂಟರ್ಗೆ ಬಂದುಬಿಟ್ಟು ಅಲಕಟ್ ಆಗ್ಬೋದು, ಇದೇ ಆಗುತ್ತಂತ ಇಲ್ಲ. KEA-ದವರು ಶಾಕಿಂಗ್ ಮಾಹಿತಿ ಕೊಟ್ಟಿದ್ದಾರೆ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಆಲ್ ಟಿಕೆಟ್ ಇಶ್ಯೂ ಆಗಿತ್ತು ಇನ್ನೂ ಕೂಡ ಜನರೇಟ್ ಆಗಿಲ್ಲ, ಅವರು ಹೋಗಿ ಲಾಗಿನ್ ಆಗಿ ಇನ್ ಕೇಸ್ ರಿಜಿಸ್ಟ್ರೇಷನ್ ಆಗಿಲ್ಲ ಅಥವಾ ಫೀಸ್ ಪೇಮೆಂಟ್ ಮಾಡಿಲ್ಲ ಅಥವಾ ಡೆಕ್ಲರೇಷನ್ ಕೊಟ್ಟಿದ್ದವರು ಡೆಕ್ಲರೇಷನ್ ಕೊಟ್ಟು ನಂತರ ನೀವು ಆಲ್ ಟಿಕೆಟನ್ನು ಪಡ್ಕೋಬೋದು ಅಂತೇಳಿ KEA-ದವರು ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ. ನಂತರ ಇಲ್ಲಿ ಮೇನ್ ಏನು ಹೇಳಿದ್ದಾರೆ ಅಂದರೆ ಇದು ಕೂಡ ಸೇಮು, ಯಾವೆಲ್ಲ ವಿದ್ಯಾರ್ಥಿಗಳು ಫೋಟೋ ಸಹಿ ಮತ್ತು ಎಡಗೈ ಹೆಬ್ಬೆಟ್ಟನ್ನು ಅಪ್ಲೋಡ್ ಮಾಡಿಲ್ಲ ಆ ವಿದ್ಯಾರ್ಥಿಗಳಿಗೆ, ಅಥವಾ ಡೆಕ್ಲರೇಷನ್ ಕೂಡ ಮಾಡಿಲ್ಲ ಅಥವಾ ಫೋಟೋ ಎಬ್ಬೆಟ್ಟಿಂಗ್ ಗುರುತು ಅಥವಾ ಅಪ್ಲೋಡ್ ಮಾಡಿಲ್ಲ ಆ ವಿದ್ಯಾರ್ಥಿಗಳು ಕೂಡ ಸೇಮ್ ನೀವು ಕೂಡ ಹೋಗಿ ರಿಜಿಸ್ಟ್ರೇಷನ್ ಆಗಿ ನಿಮ್ಮ ಮಾಹಿತಿಯನ್ನು ಅಪ್ಲೋಡ್ ಮಾಡಿ ಫೋಟೋ ಸಹಿ ಮತ್ತು ಎಡಗೈ ಹೆಬ್ಬೆಟ್ಟಿನ ಗುರುತು ಇವನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ ನಂತರ ನೀವು ಆಲ್ ಟಿಕೆಟ್ ಅನ್ನು ಪಡ್ಕೋಬೇಕಾಗುತ್ತೆ. ಆಲ್ ಟಿಕೆಟನ್ನು ಪಡ್ಕೊಂಡು ನಂತರ ಅದನ್ನು ಪ್ರಿಂಟ್ ಔಟ್ ಮಾಡಬೇಕಾಗುತ್ತೆ. ಅದು ಕೂಡ ಸೇಮ್ ಟೈಮಿಂಗ್ಸ್ ಇರುತ್ತೆ, 6/6/2022 ಸಂಜೆ 6ರಿಂದ 7/6/2022 ಸಂಜೆ 6ರವರೆಗೂ ಟೈಮ್ ಇರುತ್ತೆ. ಅವರು ಕೂಡ ಸೇಮ್ ನಿಮ್ಮದು ಯಾವುದೇ ಹೆಬ್ಬೆಟ್ ಆಗಿರ್ಬೋದು ಅಥವಾ ಫೋಟೋ ಆಗಿರ್ಬೋದು ಸಹಿ ಆಗಿರ್ಬೋದು ಇನ್ನೂ ಕೂಡ ಯಾರು ಕೊಟ್ಟಿಲ್ಲ, ಅವರು ಕೊಟ್ಟು ನಂತರ ಅವರು ಕೂಡ ಡೆಕ್ಲರೇಷನ್ ಮಾಡಬೇಕಾಗುತ್ತೆ. ಡೆಕ್ಲರೇಷನ್ ಮಾಡಿದ ನಂತರ ಅವ್ರಿಗೆ ಕೂಡ ಆ್ಯಸ್ ಯೂಸ್ವಲ್ ನಿಮಗೆ ಆಲ್ ಟಿಕೆಟ್ ಜನರೇಟ್ ಆಗುತ್ತೆ. ಎಕ್ಸಾಮ್ ಸೆಂಟರ್ ಬಂದುಬಿಟ್ಟು ಯಾವುದೇ ಆದರೂ ಅಲಕಟ್ ಆಗ್ಬೋದು, ಇದೇ ಆಗುತ್ತೆ ಅಂತ ಹೇಳಲ್ಲ, ಯಾವುದೇ ಜಿಲ್ಲೆಯಲ್ಲೂ ಕೂಡ ಅಲಕಟ್ ಆಗೋಬೋದು ಅಂತೇಳಿ ಮಾಹಿತಿ ಕೊಟ್ಟಿರ್ತಾರೆ. ಇದು ಇಂಪಾರ್ಟೆಂಟ್ ಆಗಿರುತ್ತೆ. ನಂತರ 3ರದಾಗಿ ಬಂದುಬಿಟ್ಟು ಯಾವ ವಿದ್ಯಾರ್ಥಿಗಳು ಇನ್ನೂ ಕೂಡ ಹೊಸದಾಗಿ ಅರ್ಜಿ ಸಲ್ಲಿಸಿದರು ಅವರು, ಅಥವಾ ಇನ್ನೂ ಯಾರು ಅರ್ಜಿ ಸಲ್ಲಿಸಬೇಕು ಅವರು, ಅಥವಾ ಹೊಸದಾಗಿ ಅರ್ಜಿ ಸಲ್ಲಿಸಿದ್ದವರು, ಅಥವಾ ಹೊಸದಾಗಿ ಇನ್ನೂ ಯಾರು ಅರ್ಜಿ ಸಲ್ಲಿಸಬೇಕು ಅವರು ಏನು ನೋಡೋಕಂದರೆ ಅವರು ಕೂಡ ನಂತರ ಅವರು 1 ರೂಪಾಯಿ ಪಾವತಿ ಮಾಡಿ ನೀವು ಅಪ್ಲೈ ಮಾಡಬೇಕಾಗುತ್ತೆ. ನಂತರ ಅಲ್ಲಿ ಇನ್ ಕೇಸ್ ನೀವು CET ಪ್ರಾಯೋಗಿಕ ಪರೀಕ್ಷೆ CET ಪ್ರಾಕ್ಟಿಕಲ್ ಎಕ್ಸಾಮ್ಗೆ ಜಾಯ್ನ್ ಆಗಬೇಕಾದ್ರೆ ಕೂಡ ನೀವು 1 ರೂಪಾಯಿನ ಪೇ ಮಾಡಿ ನಂತರ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಸ್ತಾ ಇದ್ದರೂ ಕೂಡ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅವರಿಗೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಸೇಮ್ 6/6/2022 6/6/2022 ಸಂಜೆ 6ರಿಂದ 7/6/2022 ಸಂಜೆ 6ರವರೆಗೆ ಟೈಮ್ ಇರುತ್ತೆ. ಅವರು ಕೂಡ ಹೋಗಿ ಅಪ್ಲೈ ಮಾಡಿಲ್ಲ ಅಪ್ಲೈ ಮಾಡಿ, ಇನ್ ಕೇಸ್ ಎಡಿಟ್ ಮಾಡಿಲ್ಲ ಎಡಿಟ್ ಮಾಡಿ, ಇನ್ ಕೇಸ್ ಪ್ರಾಕ್ಟಿಕಲ್ ಎಕ್ಸಾಮ್ಗೆ ಅಪ್ಲೈ ಮಾಡಿ ಅಪ್ಲೈ ಮಾಡಿ, ನಂತರ ನೀವು ಫೈನಲ್ ಆಗಿ ಡೆಕ್ಲರೇಷನ್ ಫಾರ್ಮ ಫಿಲ್ ಮಾಡಿ ಡೆಕ್ಲರೇಷನ್ ಕೊಟ್ಟು ನಂತರ ನಿಮ್ಮ ಆಲ್ ಟಿಕೆಟ್ ಅಲೋಕೇಟ್ ಆಗುತ್ತೆ. ಆಲ್ ಟಿಕೆಟ್ ಡೌನ್ಲೋಡ್ ಮಾಡಿ ಪ್ರಿಂಟ್ ಔಟ್ ಮಾಡ್ಸ್ಕೋಬೇಕಾಗುತ್ತೆ. ಇದು ಕೂಡ ಲಾಸ್ಟ್ ಡೇಟ್ ಸೇಮ್, ನಿಮಗೆ ಗೊತ್ತಿರೋ ಪ್ರಕಾರ 7/6/2022 ಸಂಜೆ 6 ಗಂಟೆ ಲಾಸ್ಟ್ ಡೇಟ್ ಆಗಿರುತ್ತೆ. ದಯವಿಟ್ಟು ಯಾವ ಅಭ್ಯರ್ಥಿಗಳು ಈ ಇಶ್ಯೂನ ಫೇಸ್ ಮಾಡ್ತಿದ್ದೀರಾ ದಯವಿಟ್ಟು ಬೇಗ ಹೋಗಿ ಇವನ್ನು ಫಾಲೋಅಪ್ ಮಾಡಿ, ನಿಮಗೆ ಕರ್ನಾಟಕ ರಾಜ್ಯದ ಯಾವುದೇ ಪರೀಕ್ಷಾ ಕೇಂದ್ರಗಳು ಕೂಡ ಅಲೋಕೇಟ್ ಆಗ್ಬೋದು. ಇದು KEA ಲೇಟೆಸ್ಟ್ ನ್ಯೂಸ್ ಶಾಕಿಂಗ್ ನ್ಯೂಸ್. ಇದು ಇವತ್ತಿನ ವಿಡಿಯೋ. ಥ್ಯಾಂಕ್ ಯು ಫಾರ್ ವಾಚಿಂಗ್.